ನಾನು ಮಾನ್ಯ ಮುಖ್ಯಮಂತ್ರಿ ಅವರು ಏನು ಹೇಳಿದ್ರೆ ಇದರ ಬಗ್ಗೆ ಸಿಬಿಐ ಅಥವಾ ಸಿಒಡಿ ತನಿಖೆ ಆಗಬೇಕು ಯಾಕಂದ್ರೆ ಯಾರು ಕಂಪ್ಲೇಂಟ್ ಕೊಡದ ಯಾರಂದ್ರೆ ಯಾರಿಗೆ ಅನ್ಯಾಯ ಆಗೈತೆ ಅಂತ ಹೇಳಿ ಹೇಳ್ತಾರೆ ಇವರು ಆ ಯಾ ಹುಡುಗಿ ಹೆಸರು ಇವರು ಮಾಧ್ಯಮಕ್ಕೆ ಹೇಳಿಲ್ಲ ಅದು ಯಾಕೆ ಎಲ್ಲಿ ಅವರು ಯಾವ ಊರು ಅಂತ ಹೇಳಿಲ್ಲ ಸೋ ಇವರು ಬಂದ ಕೇಸ್ ನನಗೆ ಯಾರೋ ಬಂದ್ರು ಅವ್ರ ಸಂಬಂಧಿಕರು ಕಂಪ್ಲೇಂಟ್ ಕೊಟ್ಟೆ ಅಂತ ಹೇಳಿ ಆ ಕಂಪ್ಲೇಂಟ್ ತಗೊಂಡನ ರಾಂಗ್ ಮೊದಲು ಯಾಕಂದ್ರೆ ಯಾರಿಗೆ ಇಫೆಕ್ಟ್ ಆಗಿದೆ ಅವ್ರು ಬಂದು ಕೊಡಬೇಕಾಗುತ್ತೆ ಯಾರೋ ಮಧ್ಯದಲ್ಲಿ ಹಾದಿ ಬೀದಿಯಲ್ಲಿ ಬಂದವರು ಕಂಪ್ಲೇಂಟ್ ಕೊಡೋದು ಭಾಳ ತಪ್ಪು ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗೆ ನಾನು ವಿನಂತಿ ಇಷ್ಟ ಮಾಡಿದ್ದೀನಿ ಇದನ್ನು ದಯಮಾಡಿ ತಾವು ಸಿಬಿಐ ಅಥವಾ ಸಿಒಡಿಗೆ ತನಿಖೆ ಕೊಡಬೇಕು ಯಾಕಂದ್ರೆ ಸಿಡಿ ರಿಲೀಸ್ ಮಾಡಿದಂಥ ವ್ಯಕ್ತಿ ಯಾರು ಅದರ ಹಿಂದಿದ್ದಂಥ ಹುಡುಗಿ ಯಾರು ಅವ್ರ ಫ್ಯಾಮಿಲಿ ಯಾರು ಮತ್ತು ಅದರ ಹಿಂದಿರುವಂಥ ಪ್ರಭಾವಿ ರಾಜಕಾರಣಿಗಳು ಯಾರದಾರು ಇದು ರಾಜ್ಯ ಜನತೆಗೆ ಗೊತ್ತಾಗಬೇಕು ಎನ್ಕ್ವೈರಿ ಆಗಬೇಕು ಅಕಸ್ಮಾತ್ ರಮೇಶ್ ಜಾರಕಿಹೊಳಿ ಏನಾದ್ರು ತಪ್ಪಾಯ್ತು ಅಂತೇಳಿ ಗೊತ್ತಾದ್ರೆ ರಮೇಶ್ ಜಾರಕಿಹೊಳಿ ರಾಜ್ಯ ಜನತೆ ಕೈ ಮುಗಿದು ನಿವೃತ್ತಿ ಆಗತ್ತೆ ನಾನೇ ಹೇಳ್ತೀನಿ ಅವ್ರಿಗೆ ಸಲಹೆ ಕೊಡ್ತೀನಿ ಅಕಸ್ಮಾತ್ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಯಾರದರಿಂದ ಅದಲ್ಲ ಅವ್ರನ್ನ ಕಾನೂನು ಪ್ರಕಾರ ಜೈಲಿಗೆ ಹಾಕಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀವಿ ತನಿಖೆ ಆಗಬೇಕು ಅದಕ್ಕೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ನಾನು ಭೇಟಿಯಾದೆ